ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಈ ಒಕ್ಕಲಿಗ ಪಾಳ್ಯದಲ್ಲಿ, ಒಕ್ಕಲಿಗ ಬೆಲ್ಟಲ್ಲಿ, ಹಳೆ ಮೈಸೂರಲ್ಲಿ ರಾಜಕಾರಣ ಹೇಗೆ ಚೇಂಜ್ ಆಗ್ತಾ ಇದೆ ಮತ್ತು ರಾಜಕಾರಣ ಹೇಗೆ ಬೀದಿ ಕಾಳಗವಾಗಿ ರೂಪಾಂತರ ಆಗ್ತಾ ಇದೆ, ರಾಜಕೀಯದ ಚರಿತ್ರೆ ಬದಲಾಗುತ್ತಾ ಅಥವಾ ಯಾವುದಾದ್ರೂ ರೂಪಾಂತರ ಪಡೆಯುತ್ತಾ ಅಲ್ಲಿ, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ನಾವು ಕೆಲವು ದೃಶ್ಯಗಳನ್ನ ತೋರಿಸ್ತಿದ್ದೀವಿ. ರಾಮನಗರದ ದೃಶ್ಯಗಳು. ರಾಮನಗರದ ಹಳೆ ಮೈಸೂರಿನ ಒಂದು ಮುಖ್ಯವಾದಂತಹ ಜಿಲ್ಲೆ ರಾಮನಗರ. ಇಲ್ಲಿ ಬಿಗ್ ಫೈಟ್, ಬೀದಿಯಲ್ಲಿ ಬಿಗ್ ಫೈಟ್. ಜನ ಬೀದಿದಲ್ಲಿ ಒಬ್ರಿಗೊಬ್ರು ಯುದ್ಧಕ್ಕೆ, ಕುಸ್ತಿಗೆ ಸಿದ್ಧವಾಗಿರುವ ರೀತಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಒಬ್ರಿಗೊಬ್ರು ಕಾದಾಟಕ್ಕೆ ಸಜ್ಜಾಗಿದ್ದಾರೆ. ನೋಡಿ ದೃಶ್ಯಗಳನ್ನ. ಇನ್ನು ಪೊಲೀಸ್ ಇಲ್ಲದೆ ಹೋದ್ರೆ ಹೊಡೆದಾಟ ಗ್ಯಾರಂಟಿ. ಹಳೆ ಮೈಸೂರಲ್ಲಿ ಒಕ್ಕಲಿಗ ಸಾಮ್ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಹೆಚ್ಚು ಸ್ಥಾನವನ್ನು ಪಡ್ಕೋಬೇಕು ಅಂತ ಹೇಳಿ ಕಾರ್ಯತಂತ್ರನ ರೂಪಿಸೋದಕ್ಕೆ ಮತ್ತು ಈ ಬಾರಿ ಅತ್ತ ಕಣ್ಣನ್ನ ನೆಟ್ಟಿರೋದಕ್ಕೆ, ಅದರಲ್ಲೂ ಬಿಜೆಪಿಯ ಚಾಣಕ್ಯ ಅಮಿತ್ ಶಾ ಅವರು ಸ್ವಲ್ಪ ಆ ಕಡೆ ನೋಡಿ ಅಂತ ಡೈರೆಕ್ಷನ್ ಕೊಟ್ಟ ಕಾರಣಕ್ಕೆ ಇವು ಕಂಡು ಬರ್ತಿರುವಂತಹ ಜೊತೆಗೆ ಕಾಂಗ್ರೆಸ್ ಕೂಡ, ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾದ ಬಳಿಕ ಕಾಂಗ್ರೆಸ್ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಹಳೆ ಮೈಸೂರಿನಲ್ಲಿ ತನ್ನ ಸ್ಥಾನವನ್ನ ಗೆದ್ಕೋಬೇಕು ಅಂತ ಪ್ರಯತ್ನ ಪಡ್ತಿರುವ ಫಲವಾಗಿಯೇ ಅಲ್ಲಿ ಒಂದು ರೀತಿಯಲ್ಲಿ ಕದನ ಕೌತುಕದ ವಾತಾವರಣ ಉಂಟಾಗಿದೆ. ಅದರ ಸ್ಯಾಂಪಲ್ ಇದು ಮಾತ್ರ ನೋಡ್ತಿದ್ದೀವಿ ನಾವು ದೃಶ್ಯಗಳಲ್ಲಿ. ಅಶ್ವಥ್ ನಾರಾಯಣ ಅವರಿದ್ದಾರೆ, ಒಕ್ಕಲಿಗ ಮಂತ್ರಿಗಳು. ಸುಧಾಕರ್ ಅವರಿದ್ದಾರೆ, ಅವರು ಬಿಜೆಪಿಯ ಒಕ್ಕಲಿಗ ಮಂತ್ರಿಗಳು. ಹಾಗೆಯೇ ಡಿ ಕೆ ಸುರೇಶ್ ಅವರಿದ್ದಾರೆ, ಅವರು ಪ್ರಭಾವಿ ಒಕ್ಕಲಿಗ ಸಂಸತ್ ಸದಸ್ಯರು, ಕಾಂಗ್ರೆಸ್ನ ಏಕಮೇವ ದ್ವಿತೀಯ ಸಂಸತ್ ಸದಸ್ಯರು. ಅನಿತಾ ಕುಮಾರಸ್ವಾಮಿ ಅವರಿದ್ದಾರೆ, ಅವರು ಕೂಡ JDSನ ಪ್ರಭಾವಿ ನಾಯಕ ಕುಮಾರಸ್ವಾಮಿ ಅವರ ಶ್ರೀಮತಿ. ಮತ್ತು ಅಲ್ಲಿ ಕಾದಾಟ ನಿರತರಾಗಿರೋ ಕೂಡ ಸರಿಸುಮಾರು ಒಕ್ಕಲಿಗ ಸಮುದಾಯದ ಕಾರ್ಯಕರ್ತರು, ಯಾವ ಪಾರ್ಟಿನಲ್ಲೂ ಆಗಿರಲಿ. ಯಾಕೀಗೆ ತಾಲೂಕು ಕಚೇರಿಯ ಉದ್ಘಾಟನೆ ಅದೊಂದು ರಾಮಾಯಣ ಆಯಿತು. ಇವತ್ತು ಸರ್ಕಾರಿ ಆಸ್ಪತ್ರೆಯ ಉದ್ಘಾಟನೆಯ ರಣರಂಗ ಆಯಿತು. ಯಾಕೆ ಹೀಗಾಯಿತು? ಸರ್ಕಾರಿ ಕಾರ್ಯಕ್ರಮದಲ್ಲಿ ಒಂದು ಪ್ರೋಟೋಕಾಲ್ ಇರುತ್ತೆ, ಶಿಷ್ಟಾಚಾರ ಅನ್ನೋದಿರುತ್ತೆ. ಏನು ಶಿಷ್ಟಾಚಾರ? ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸರ್ಕಾರಿ ಕಾರ್ಯಕ್ರಮ ಕರಿಬೇಕು, ನಡಿಬೇಕು, MP ಕರಿಬೇಕು. ಇದೊಂದು ಶಿಷ್ಟಾಚಾರ. ಅದು ಸರ್ಕಾರದ ಶಿಷ್ಟಾಚಾರದಲ್ಲಿ ಉಲ್ಲೇಖ. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಯಾರು? ಅಶ್ವಥ್ ನಾರಾಯಣ ಅವರು ಇರ್ತಾರೆ, ಅವರು ಉಸ್ತುವಾರಿ, ಅವ್ರ ಜವಾಬ್ದಾರಿ ಇದೆ. ಆರೋಗ್ಯ ಮಂತ್ರಿಗಳು ಅವ್ರ ಇಲಾಖೆ ಕಾರ್ಯಕ್ರಮ, ಆ ಪ್ರೋಟೋಕಾಲನ್ನು ಮೇಂಟೈನ್ ಮಾಡ್ಕೋಬೇಕು. ಇದನ್ನು ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳು ಇರ್ತಾರೆ, ಅದನ್ನು ಮಾಡಬೇಕು. ರಾಮನಗರದಲ್ಲಿ ಹೋಗಿ ಸ್ಥಳೀಯ ಶಾಸಕಿಯನ್ನ ಕರೀದಲೇನೆ, ಸ್ಥಳೀಯ MP ಕರೀದಲೇನೆ ಇವರೊಂದು ಆಸ್ಪತ್ರೆನ ಇನಾಗ್ರೇಟ್ ಮಾಡ್ತಾರೆ ಅಂತಂದ್ರೆ, ಹಳೆ ಮೈಸೂರನ್ನ ಕ್ಯಾಪ್ಚರ್ ಮಾಡಬೇಕು ಅನ್ನೋ ಭರಾಟೆನಲ್ಲಿ ಅಥವಾ ಒಕ್ಕಲಿಗರ ನಾಯಕರಾಗಬೇಕು ಅನ್ನೋ ಭರಾಟೆನಲ್ಲಿ ಹೀಗೆ ಶಿಷ್ಟಾಚಾರವನ್ನು ವೈಲೇಟ್ ಮಾಡ್ತಾ ಹೋದ್ರೆ ಇದು ಹೇಗೆ ಅವರು ಗೆಲ್ಲೋದಕ್ಕೆ, ಇದು ಹೇಗೆ ಅವರು ಒಕ್ಕಲಿಗ ಸಮುದಾಯದ ಮನವೊಲಿಕೆ ಅಥವಾ ಅವರ ಕೃಪೆಗೆ ಪಾತ್ರರಾಗೋದಕ್ಕೆ ಹೇಗೆ ಸಾಧ್ಯ? ಇದು ಮುಖ್ಯವಾದಂತಹ ಪ್ರಶ್ನೆ. ಅಶ್ವಥ್ ನಾರಾಯಣ ಅವರು ಆ ಭಾಗದಲ್ಲಿ ಅವರು ಜವಾಬ್ದಾರಿಯನ್ನು ಹೊತ್ತ ನಂತರ ಇಂಥ ಬೇಕಾದಷ್ಟು ಕ್ಲಾಶಸ್ಗಳಾಗ್ತಿವೆ. ಡೆಪ್ಟಿ ಕಮಿಷನರ್ ಮಂತ್ರಿಗಳೇ ನಿಂತ್ಕೊಳ್ರಿ. ನಾನು ಒಬ್ಬ ರೆಪ್ರೆಸೆಂಟೇಟಿವ್ ಇದೆ, ನನಗೂ ಪ್ರೋಟೋಕಾಲ್ ಇದೆ, ನಿಮ್ಮೊಬ್ರಿಗೆ ಅಲ್ಲ. ಬೇಕಿಲ್ಲ ಮಾತಾಡೋದು. ಪ್ರೋಟೋಕಾಲ್ ಇಲ್ಲ ಅನ್ಕೊಂಡಿದ್ದೀರಾ? ನೀವೊಬ್ರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ನಿಮ್ಗೆ ಗೊತ್ತಾಗಲ್ವಾ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು? ಕೊಡ್ಬೇಕಲ್ಲ ನನಗೆ, ನನಗೂ ಕೊಡ್ಬೇಕಲ್ವಾ? ನನ್ ಬರಬೇಡ ಅಂತಾರ ರೀ, ನನಗೂ ಪ್ರೋಟೋಕಾಲ್ ಇದೆ ರೀ. ನಿಮ್ಗೇನು ರಾತ್ರಿ ಇನ್ವಿಟೇಷನ್ ಕಳಿಸಿ ಬೆಳಗ್ಗೆ ಇನಾಗ್ರೇಷನ್ ಮಾಡುವಂತಾನ? ನಿಗದಿ ಮಾಡಿರೋದಲ್ಲ. ನೀವು ನಿಗದಿ ಮಾಡ್ಕೊಂಡು ಯಾವತ್ತೂ ನನಗೂ ಗೊತ್ತಿಲ್ಲ. ನಿಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ಸ್ ಹೇಳ್ಬೇಕು ನೀವು ನನಗೆ.
ಇದಕ್ಕಿಂತ ಮೊದಲು ರಾಮನಗರದಲ್ಲಿ ವೇದಿಕೆ ಮೇಲೆನೆ DK ಸುರೇಶ್ ರವಿಯವ್ರ ಜೊತೆಗೆ ದೊಡ್ಡ ಜಟಾಪಟಿ, ಗಂಡಸ್ರೇನ್ರೋ ಅಂತ ಹೇಳಿದ್ದಕ್ಕೆ ದೊಡ್ಡ ಜಟಾಪಟಿ ಆಗಿತ್ತು. ಇನ್ನು ಕೆಲ ದಿನಗಳ ಮೊದಲು ತಾಲ್ಲೂಕ್ ಆಫೀಸಲ್ಲಿ ಇನಾಗ್ರೇಷನ್ ವಿಚಾರದಲ್ಲಿ ಅನಿತಾ ಕುಮಾರಸ್ವಾಮಿ ಅವ್ರನ್ನ ಕರೆದಲೇನೆ ಅದೊಂದು ದೊಡ್ಡ ಜಟಾಪಟಿ ಆಗಿತ್ತು. ಇವತ್ತಂತೂ ದೊಡ್ಡ ರಣರಂಗ. ಅಂದ್ರೆ ನೀವು ಶಿಷ್ಟಾಚಾರವನ್ನ ಮೀರಿ ಒಕ್ಕಲಿಗ ಬೆಲ್ಟ್ ಅಲ್ಲಿ ಯಾವುದೋ ಒಂದು ಸಾಮ್ರಾಜ್ಯವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋ ರೀತಿ ಇದು ಮೆಥಡ್. ಇದರಿಂದ ಬಿಜೆಪಿಗೆ ಅನುಕೂಲ ಆಗುತ್ತಾ? ಇದು ಇಲ್ಲಿಯ ಮುಖ್ಯವಾದಂತಹ ಪ್ರಶ್ನೆ. ಅಂದ್ರೆ ಒಂದು ಭಾಗವನ್ನ ಅಲ್ಲಿ ಹೆಚ್ಚು ಸಂಖ್ಯೆಯ ಸ್ಥಾನವನ್ನ ಗೆಲ್ಲೋದಕ್ಕೆ ಒಂದು ತಂತ್ರಗಾರಿಕೆ ಬೇಕು. ಜನರ ಅಪ್ರೋಚ್ ಮಾಡೋದಕ್ಕೆ ಒಂದು ಒಳ್ಳೆಯ ಸಮುದಾಯದ ಮುಖ ಬೇಕು. ಇಲ್ಲಿ ನೋಡಿದ್ರೆ ಒಂದು ಅಪ್ರೋಚು ಇಲ್ಲ. ಒಕ್ಕಲಿಗ ಬೆಲ್ಟ್ ಅಲ್ಲಿ ಬಿಜೆಪಿ ಹೆಚ್ಚು ಸಂಖ್ಯೆಯ ಸ್ಥಾನವನ್ನು ಹಳೆ ಮೈಸೂರಲ್ಲಿ ಗೆಲ್ಲಬೇಕು ಅಂತಂದ್ರೆ ಅದಕ್ಕೊಂದು ತಂತ್ರ ಬೇಕು. ಬಿಜೆಪಿಯ ತಂತ್ರ ಏನು? ಈಗ ಕಾಂಗ್ರೆಸ್ KPCC ಪ್ರೆಸಿಡೆಂಟೇ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು DK ಶಿವಕುಮಾರ್ ಅವರು ಈ ಬಾರಿ ಒಕ್ಕಲಿಗ ಸಮುದಾಯದಿಂದ CM ಕಾಂಗ್ರೆಸ್ ಪಕ್ಷದಿಂದ ಆಗ್ತಾರೆ, ನೀವು ಮತ ಕೊಡಿ ಅಂತ ಪರೋಕ್ಷವಾಗಿ ತನ್ನನ್ನು ತಾನು ಪ್ರೊಜೆಕ್ಟ್ ಮಾಡ್ಕೊತಿದ್ದಾರೆ. ಅದು ಒಂದು ಮೆಥಡ್ ಇರ್ಲಿ, ಅದು ಸರಿಯೋ ತಪ್ಪ, ಅದೊಂದು ಮೆಥಡ್, ಅದಕ್ಕೊಂದು ಬಲವಾದ ರೀಸನ್ ಇರುತ್ತೆ. ಆದ್ರೆ ಬಿಜೆಪಿನಲ್ಲಿ ಏನಿದೆ ಅಂತ ಬಲವಾದ ರೀಸನ್ ಅನ್ನ ಪ್ರೊಜೆಕ್ಟ್ ಮಾಡಕ್ ಆಗ್ತಿಲ್ಲ ಅವ್ರ ಕೈಲಿ. ಅಶ್ವಥ್ ನಾರಾಯಣ ಅವರು ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ, ಡ್ಯಾಮೇಜೇ ಜಾಸ್ತಿಯನ್ನ ಮಾಡ್ತಿದ್ದಾರೆ ಅನ್ನೋದು ವ್ಯಕ್ತಿಗತವಾಗಿ ನನ್ನ ಭಾವನೆ. ಇದನ್ನು ಯಾಕೆ ಸ್ಪೆಸಿಫಿಕ್ ಹೇಳ್ತಿದ್ದೀನಿ ಅಂತಂದ್ರೆ, ಅಮಿತ್ ಶಾ ಅವರು ಸ್ಪೆಸಿಫಿಕ್ ಆಗಿ ಈ ಭಾಗದಲ್ಲಿ ಬಿಜೆಪಿ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಅಮಿತ್ ಶಾ ಅವರು ಬಂದ ಪ್ರೋಗ್ರಾಮೇ ಡ್ಯಾಮೇಜ್ ಆಯ್ತು. ಅಲ್ಲಿ ಗುಜರಾತ್ನ ಅಮೂಲ್ ಜೊತೆಗೆ ಇಲ್ಲಿಯ KMF ನ ಮರ್ಜ್ ಮಾಡ್ತೀನಿ ಅಂತ ಹೇಳಿ ದೊಡ್ಡ ವಿವಾದವನ್ನೇ ಕ್ರಿಯೇಟ್ ಮಾಡಿ ಕಡೆಗೆ ಅದು ಇಲ್ಲ ಅಂತ ಕ್ಲಾರಿಫಿಕೇಶನ್ ಕೊಡುತ್ತಾರೆ. ಕರ್ನಾಟಕದ ಭಾವನಾತ್ಮಕ ಸಂಸ್ಥೆ KMF ಗುಜರಾತಿಗೆ ಮಾರ್ವಾಡಿಗಳು ಎತ್ಕೊಂಡು ಹೋಗ್ತಿದ್ದಾರೆ ಅಂತ ಅದೊಂದು ದೊಡ್ಡ ಕಾಂಟ್ರವರ್ಸಿಯಾಗಿ ಕಡೆಗೆ ಕ್ಲಾರಿಫಿಕೇಶನ್ ಕೊಡೋ ಪರಿಸ್ಥಿತಿ ಉಂಟಾಗಿ, ಇನ್ನು CT ರವಿಯವರು ಏನೋ ಭಾಷಣ ಮಾಡಕ್ ಹೋಗಿ ಅಲ್ಲಿ ದೇವೇಗೌಡರ ಬಗ್ಗೆ ಏನೋ ಶಬ್ದ ಅಂದು ಅದೊಂದು ದೊಡ್ಡ ಅದು ಆಗಲ್ಲ ಹೀಗೆ ಅಂತ ಒಂದು ರೀತಿಯಲ್ಲಿ ನೋವಾಗುವಂತಹ ಮಾತಾಡಿ ಅದೊಂದು ದೊಡ್ಡ ಫಜಿತಿ ಆಯ್ತು. ಈಗ ಪ್ರೋಟೋಕಾಲ್ ವೈಲೇಷನ್, ಇದರಿಂದ ಅನುಕೂಲ ಆಗುತ್ತೆ. ಇದೇ ಅಶ್ವಥ್ ನಾರಾಯಣ ಅವರು ಕೆಂಪೇಗೌಡ ಸ್ಟ್ಯಾಚ್ಯೂ ಇನಾಗ್ರೇಷನ್ ವೇಳೆ ಅಲ್ಲಿ ದೇವೇಗೌಡರನ್ನ ಆಹ್ವಾನ ಮಾಡ್ದಲೇನೆ, ಒಕ್ಕಲಿಗ ಸಮುದಾಯದ ಬೇರೆ ಪಕ್ಷದ ನಾಯಕರನ್ನ ಆಹ್ವಾನ ಮಾಡ್ದಲೇನೆ ಅದು ಬೇರೆ ಡ್ಯಾಮೇಜ್ ಆಗಿತ್ತು. ಇದು ಅಲ್ಲಿ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಯಿತು. ಹೀಗಾಗಿ ಒಟ್ಟು ಹಳೆ ಮೈಸೂರನ್ನ ತನ್ನ ವ್ಯಾಪ್ತಿಗೆ ಹೆಚ್ಚು ಸಂಖ್ಯೆಯ ಸ್ಥಾನವನ್ನು ಗೆಲ್ಲಬೇಕು ಅನ್ನುವ ಭರಾಟೆನಲ್ಲಿ ಒಂದು ಫೋಕಸ್ ಬಿಜೆಪಿನಲ್ಲಿ ಎದ್ದು ಕಾಣ್ತಿಲ್ಲ, ಒಂದು ಸ್ಟ್ರಾಟಜಿ ಎದ್ದು ಕಾಣ್ತಿಲ್ಲ, ಒಂದು ಮೆಥಡ್ ಎದ್ದು ಕಾಣ್ತಿಲ್ಲ. ಅಲ್ಲಿ ಅಪೀಲ್ ಮಾಡುವಂತಹ ಒಂದು ಮುಖ ಬೇಕು. ಆ ಮುಖ ಕೂಡ ಸ್ಪಷ್ಟವಾಗಿ ಕಾಣ್ತಿಲ್ಲ. ಅಂದ್ರೆ ಬಿಜೆಪಿಯ ಒಕ್ಕಲಿಗ ನಾಯಕರಲ್ಲೇ ಪೈಪೋಟಿ ಇದೆ, ನಾನು ಯಾರು ಒಕ್ಕಲಿಗ ಲೀಡರ್ ಆಗಬೇಕು, ಅದು ಮುಖ್ಯ. ಅಶೋಕ್ ಅವರಿಗೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ನ CM ಮಾಡಿದಾಗ ಗೋ ಬ್ಯಾಕ್ ಅಂದವ್ರು ಯಾರು? ಬಿಜೆಪಿ ನಾಯಕರೇ, ಬಿಜೆಪಿ ಒಳಗಿರೋರೆ, ಅವರಲ್ಲೇ ಅಸಮಾಧಾನ. ಅವ್ರ ಮೆತ್ತಿಗೆ ಇದ್ಯಾಕೋ ತಪ್ಪಾಗ್ತಿದೆ, ಇದು ಮೈ ಮೇಲೆ ಬರುವ ಸಾಧ್ಯತೆ ಇದೆ ಅಂತ ಅವ್ರ ಮೆತ್ತಿಗೆ ಸವಾಸನೆ ಬೇಡ ಅಂತ ಕಳಿಸ್ಕೊಂಡು ಒಬ್ಬ ಸೀನಿಯರ್ ಲೀಡರು ಅಲ್ಲಿಂದ ಅವರು ಬಚಾವಾದ್ರೆ ಸಾಕು ಅಂತ ದೂರ ಉಳಿತಾರೆ ಅಂದ್ರೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ. ಇದು ಒಂದು ಚಿತ್ರಣ. ಇದು ಹಳೆ ಮೈಸೂರಿನಲ್ಲಿ ಬಿಜೆಪಿ ಹೇಗೆ ಕೆಲಸ ಮಾಡ್ತಿದೆ ಅನ್ನೋದರ ಒಂದು ಚಿತ್ರಣ ಇದು. ಹೀಗಾಗಿ ಒಟ್ಟು ಈ ಘಟನಾವಳಿಗಳು, ಈ ದೃಶ್ಯಗಳನ್ನ ನೋಡಿದ್ರೆ ಇನ್ನು ಚುನಾವಣೆ ಹತ್ರ ಬರ್ತಿರುವ ಸಂದರ್ಭದಲ್ಲಿ ಆ ಬಿಗ್ ಫೈಟು ಯಾವ ಹಂತಕ್ಕೆ ಜನಗಳ ನಡುವೆ ಜಟಾಪಟಿಗೆ, ಯಾವ ಹಂತಕ್ಕೆ ರಾಜಕಾರಣಿಗಳ ನಡುವೆ ಜಟಾಪಟಿಗೆ ಕಾರಣ ಆಗುತ್ತೋ ಗೊತ್ತಿಲ್ಲ. ಇಲ್ಲಿ ಇನ್ನೆರಡು ಉದಾಹರಣೆಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಈಗ ಹಳೆ ಮೈಸೂರು ಭಾಗದಿಂದಲೇ ವಿಜಯ ಸಂಕಲ್ಪ ಯಾತ್ರೆ ಘೋಷಣೆ ಆಯಿತು. ಆ ಭಾಗಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರೇ ಬಂದರು. ಆ ಕಾರ್ಯಕ್ರಮಕ್ಕೆ ಸೋಮಣ್ಣ ಅಬ್ಸೆಂಟು, ಓಲ್ಡ್ ಮೈಸೂರಿನ ಮೊದಲನೇ ಕಾರ್ಯಕ್ರಮ. ಇನ್ನು ಇಲ್ಲಿ ಮಂಡ್ಯದಲ್ಲಿರುವ ಏಕಮೇವ ದ್ವಿತೀಯ ಬಿಜೆಪಿ ಸಚಿವ ನಾರಾಯಣಗೌಡರು ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ಸಿಗೆ ಹೋಗ್ತಾರೆ ಅನ್ನೋ ಮಾತಿದೆ. ಈಗೆಲ್ಲ ಗೊಂದಲಗಳಿವೆ. ಈ ಗೊಂದಲಗಳನ್ನ ಸರಿಪಡಿಸ್ಕೊಂಡು ಸರಿಯಾಗಿ ಫೋಕಸ್ ಇಲ್ಲದೆ ಹೋದ್ರೆ ಬಿಜೆಪಿಗೆ ಅಲ್ಲಿ ಹೆಚ್ಚು ಸ್ಥಾನವನ್ನು ಗೆಲ್ಲೋದಕ್ಕೆ ಕಷ್ಟ ಸಾಧ್ಯ ಅನ್ನೋ ಮಾತನ್ನು ಹೇಳ್ತಾ ಒಂದು ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಡ್ತಾ ನನ್ನ ಮಾತನ್ನು ಮುಗಿಸ್ತಾನೆ. ದಯವಿಟ್ಟು ದಿ ಪೋಸ್ಟ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.